ಅಯ್ಯೋ ಕೈ ಹಸಿಕ್ತೆ ನೋಡಿ, ಅವ್ನ್ ಗೊತ್ತಾಗ್ಬಿಟ್ಟೈತೆ ಅಲ್ಲ ಇವಾಗ ಹಿಡಿ ಒಳಗೋಗ್ಲಿ ಒಳಗೋಗ್ಲಿ ಅಂದ್ರಲ್ಲ ಲವ್ಲಿ ಸಾಕಿರೋದಪ್ಪ ಚಿಕ್ಕ ನೋಡಿ ಇಷ್ಟೇ ಇಷ್ಟು ಇದ್ದಾಗಿ ನಾನು ಸಾಕಿ ಇಷ್ಟು ದೊಡ್ಡ ನನ್ನ ಕೈಯಲ್ಲಿ ತಪ್ಪ ಮಾಡಿದ್ದೀನಿ ಅದನ್ನ. ಮತ್ತ ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ರ ಅನ್ಕೊಂತೀನಿ. ಹಾಗೆ ಚೆನ್ನಾಗಿರಿ. ಗಾಡ್ ಬ್ಲೆಸ್ ಯು. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮತ್ತೆ ಮರಳಿ ಬಂದಿದ್ದಕ್ಕೆ ಧನ್ಯವಾದ. ಇವಾಗ ಏನ್ ತೋರಿಸ್ತಾ ಇದ್ದೀನಿ ಅಂದ್ರೆ ಪ್ರಪಂಚದ 4ನೇ ಅತಿ ದೊಡ್ಡ ರೋಡ್ ಅಂಡ್ ಸ್ಪೀಸೀಸ್ ತೋರಿಸ್ತಾರ. ಅದು ಇದ್ರ ಹೆಸರು ಬಂದು ಏನ್ ಬಂದಿದ್ದು ಪೈಕೋ ಕೇಕು ಅಂತ ಏನಾಯ್ತಲ್ಲ ಕೊಯ್ಬು ಅಂತ ಇದು ಕೊಯ್ಬು ಅಂತ ಯಾಕೆ ಕರೀತಾರೆ? ನ್ಯೂಟ್ರಿಯಾ ಅನ್ಬಿಟ್ಟು ಕರೀತಾರೆ. ನ್ಯೂಟ್ರಿಯಾ ಅಂತಾನು ಕರೀತಾರೆ, ಕೊಯ್ಬು ಅಂತಾನು ಕರೀತಾರೆ. ಸೊ ನೀವ್ ನೋಡಿರ್ಬೋದು ಯಾವ್ದ್ ಗೊತ್ತಾ ಇದು? ಏ ಸುರೇಶ ಬಾರಲಿ ಅಂತೆಲ್ಲ ಒಂದು ಮೀಮ್ಸ್ ಮಾಡಿದ್ರೆ ಗೊತ್ತಾ ಒಂದು ಇನ್ಸ್ಟಾಗ್ರಾಮ್ ಗಳಲ್ಲಿ. ಆಯ್ತಾ ಲವ್ಲಿ ಲವ್ಲಿ ಅಂತಿರ್ತಲ್ಲ ಅದೇ ಸ್ಪೀಶೀಸ್ ಅಲ್ಲಿ ಇದು ಆಲ್ಬೈನ್ ಅಷ್ಟೇ. ಓಕೆನಾ? ಅದೇ ಮ್ಯೂಟೇಷನ್, ಅದೇ ಇದ್ರಲ್ಲೇ ಬರುತ್ತೆ, ಅದೇ ಲೈನ್, ಅದೇ ರೋಡ್ ಎಂಡಲ್ಲೇ ಬರುತ್ತೆ. ಓಕೆನಾ? ಯಾಕೆ ನಾವು ಮುಟ್ತಾ ಇಲ್ಲ ಅಂದ್ರೆ ಇದನ್ನ ಸ್ವಲ್ಪ ಹೆವಿ ಗಲೀಜಾಗೈತೆ. ಸೊ ಸ್ವಲ್ಪ ಸ್ಮೆಲ್ ಬರ್ತಿದೆ ಅದಕ್ಕೋಸ್ಕರ, ಯಾಕೆಂದ್ರೆ ಅಲ್ಲಿ ಒದ್ದಾಡ್ಬಿಡೈತೆ ಹೆವಿ. ಇವಾಗ ಎತ್ಕೊಂಡ್ಬಂದು ಹೊರಡೇ ಬಿಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ಮುಟ್ತಿಲ್ಲ. ಸೊ ಇದ್ರ ಬಗ್ಗೆ ಬೈ ಎಕ್ಸ್ಪ್ಲನೇಷನ್ ಕೊಡ್ತಾರೆ, ಎಕ್ಸ್ಪ್ಲೈನ್ ಮಾಡಿ ಬೈ. ಸೊ ಇದು ಬಂದು ಒಂದು ರೋಡ್ ಎಂಟು, 4ನೇ ರೋಡ್ ಎಂಟು. ಹೆಂಗೆ ಬೈ ಹೇಳಿದ್ರು, ವರ್ಲ್ಡ್ ಬಿಗ್ಗೆಸ್ಟ್ 4ನೇ ರೋಡ್ ಎಂಟು ಬರೋದಿದು. ಸೊ ಇದು ಬಂದು ಕೆರೆ ಹತ್ರ, ಸಮುದ್ರ ಹತ್ರ, ಅಂದ್ರೆ ಸಮುದ್ರ ಹತ್ರ ಆದ್ರೆ ಸಾಲ್ಟ್ ವಾಟರ್ ಅಲ್ಲ, ಕೆರೆ ನದಿ ಇರುತ್ತೆ ಅಲ್ಲ, ಅಂತ ಜಾಗದಲ್ಲಿ ಬೆಳೆಯುತ್ತೆ. ಅಂತ ಜಾಗದಲ್ಲಿ ಫುಡ್ ಟ್ಯಾಂಕ್ ಹಂಗಿದೆ, ಬಾತ್ಕೋಳಿ ತರ. ಅದೇ ನೀರಲ್ಲಿ ನೀರಲ್ಲಿ ಸ್ವಿಮ್ಮಿಂಗ್ ಮಾಡುತ್ತೆ ಬಾತ್ಕೋಳಿ ತರ. ನೀರು ಒಡೆಯಲ್ಲ ಹೋಗುತ್ತಾ ಇದು? ಹೌದು, 5 ನಿಮಿಷ ವಿತೌಟ್ ಆಕ್ಸಿಜನ್ ನೀರಲ್ಲಿ ಇರುತ್ತೆ. ನೀರು ಒಡೆಯಲ್ಲ ಹೋಗಿ. ಓಕೆ, ಇವಾಗ ಅನ್ನಪೂರ್ಣ ಮೂವಿಯಲ್ಲಿ ಎಲ್ಲ ತೋರಿಸ್ತಾರಲ್ಲ ನೀರೋಡೆ ಒಂದು ಪ್ರಾಣಿ ಹೋಗ್ಬಿಡಿ ಎದ್ ಬಂದ್ ಹಿಂಗ್ ನೋಡ್ತಾ ಇರ್ತಾರೆ. ಅದು ಬೇರೆ, ಅದು ವಾಟರ್. ವಾಟರ್ ಅದು ವಾಟರ್, ಇದು ಬೇರೆ. ವಾಟರ್ ಇದಕ್ಕೆ ಸಂಬಂಧ ಪಟ್ಟಿದ್ದು, ಬಟ್ ಅದು ಬಂದು ಫಿಶಸ್ ತಿನ್ನುತ್ತೆ. ಇದು ಬಂದು ವೆಜಿಟೇಬಲ್ಸ್, ಫ್ರೂಟ್ಸ್ ಏನಾದ್ರೂ ಹಾಕ್ರಿ, ಚಪಾತಿ ಗಿಪಾತಿ ಎಲ್ಲಾ ತಿನ್ನುತ್ತೆ. ಆಮೇಲೆ ಇದು ಲೈವ್ ಹ್ಯಾಬಿಟೇಟ್ ಹೆಂಗೆ ನ್ಯಾಚುರಲ್ ಇರುತ್ತೆ ಅಂದ್ರೆ, ಇದು ಕೆರೆ ಒಳಗೆ ಮರಗಳು ಬೆಳೆಯುತ್ತೆ ಗೊತ್ತಾ, ಗಿಡಗಳು, ಅದನ್ನ ತಿಂದಿ ಇಂಡಿಯಾದಲ್ಲಿ. ನೀವೇ ಫಸ್ಟ್? ನಾನೇ ಫಸ್ಟ್ ಲಾರ್ಜೆಸ್ಟ್ ಅಂದ್ರೆ ಅನ್ಕೊಳ್ಳಿ, ಇಷ್ಟು ಹೈಟ್ ಬರುತ್ತೆ. ಇಷ್ಟು ಹೈಟ್ ಇಷ್ಟು ಐತಿ? ವೆಯ್ಟ್ ಎಷ್ಟು ಎಷ್ಟು ಇರುತ್ತೆ ಬೈ? ಆಲ್ಮೋಸ್ಟ್ ಒಂದು 10-12 kg ಬರ್ಬೋದು. 10-12 kg ಬರುತ್ತಂತೆ ಇದು ದೊಡ್ಡದು. ಇದು ಇನ್ನು ಮರಿ ಎಷ್ಟು ತಿಂಗಳು ಮರಿ ಬೈ? ಇದು ಇರುತ್ತೆ ಒಂದು 4 ತಿಂಗಳು. 4 ತಿಂಗಳು ಬರಿ ಇನ್ನೇ ಇದು ಒಂದೇ ಇರೋದು ಇಲ್ಲೇ ಅಲ್ಲ ನೋಡಿ ಕಿತ್ತಾಗ್ತೈತೆ. ಅದು ಇದ್ರೆ ಕಿತ್ತಾಪತಿ ಕೆಲಸಗಳು ಹೆವಿ ಮಾಡ್ತಾವೆ ಅವು. ಅದೇ ಕೆಲಸ ಅವ್ರದ್ದು. ಇನ್ನೇನ್ ಕೆಲಸ ಅವ್ರದ್ದು? ಅದೇ ಕೆಲಸ, ತಿನ್ನಲ್ಲ ಸುಮ್ನೆ ಏನೋ ಒಂದು ತೆಗಿತಾ ಇರ್ಬೇಕು, ಮಾಡ್ತಾ ಇರ್ಬೇಕು, ಏನಾದ್ರೂ ಒಂದ್ ಆಕ್ಟಿವಿಟಿ ಮಾಡ್ತಾನೆ ಇರ್ಬೇಕು ಇವ್ರು. ಆಮೇಲೆ ಇದ್ರಲ್ಲಿ ಮೇಲ್ ಫಿಮೇಲ್ ಎರಡು ಐತೆ ನಮ್ಮ ಹತ್ರ. ಆಕ್ಚುಲಿ 3 ಪೀಸ್ ಇರೋದು. ಇವಾಗ ನೀವ್ ಏನ್ ನೋಡ್ತಾ ಇದೀರೋ ಇನ್ನೂ 2 ಪೀಸ್ ನಾನು ಕೇಜ್ ಅಲ್ಲೇ ಇಟ್ಟಿದ್ದೀನಿ. ಇದಕ್ಕೆ ಯಾವಾಗ್ಲೂ ನೀವ್ ಇಡ್ಬೇಕಂದ್ರೆ ಪಾಂಡ್ ಅಲ್ಲು ಹತ್ರ ಪಾಂಡ್ ಇರ್ಬೇಕು. ಪಾಂಡ್ ಅಲ್ಲಿ ಹೋಗಿ ಸ್ವಿಮ್ಮಿಂಗ್ ಮಾಡುತ್ತೆ, ಆಚೆ ಬಂದು ತಿಂತಾನೆ ಇರುತ್ತೆ, ತಿಂತಾನೆ ಇರುತ್ತೆ, ತಿಂತಾನೆ ಇರುತ್ತೆ. ಆಮೆಗಳಿಗೆಲ್ಲ ಬಿಡಕ್ಕೆ ಪಾಂಡ್ ತರ ಮಾಡಿರ್ತಾರೆ ದೊಡ್ಡದಾಗೆ. ಆತರ ಒಂದ್ ಪಾಂಡ್ ತರ ಮಾಡಿ ಅಂದ್ರೆ ಪಾಂಡ್ ತರ ಅಂದ್ರೆ ಒಂಥರ ಕೆರೆ ತರ, ಚಿಕ್ಕದಾಗ ಒಂದ್ ಕೆರೆ ತರ ಮಾಡಿ ಆರಾಮ್ ಬಿಟ್ಬಿಟ್ರೆ ಯಾರು ಅಟ್ಯಾಕ್ ಮಾಡಲ್ಲ, ಏನ್ ಮಾಡಲ್ಲ, ಹೋಗಿ ನೀರಲ್ಲಿ ಈಜ್ ಹೊಡ್ಕೊಂಡ್ ಬರುತ್ತೆ, ಹೋಗಿ ಅದ್ರ ಪಾಡ ಅದು ಊಟ ಮಾಡುತ್ತೆ, ಊಟ ಮಾಡ ಊಟ ಇಟ್ಟರೆ ಅದ್ರ ಊಟ ಮಾಡುತ್ತೆ, ನೀರೊಳಗೆ ಈಜ್ ಹೊಡೆಯುತ್ತೆ. ಅಂಡ್ ಇದು ಮಾಂಸ ತಿನ್ನಲ್ಲ ಬೈ, ಇದು ವೆಜಿಟೇರಿಯನ್. ಎಲ್ಲಾ ಫ್ರೂಟ್ಸ್ ಹೆಂಗೆ ಏನ್ ಬೇಕಾದ್ರು ಕುಂಬಳಕಾಯಿ ಏನಾದ್ರು ಹಾಕಿ ತಿಂತಾನೆ ಇರುತ್ತೆ. ಆಮೇಲೆ ಅದ್ರ ಬಗ್ಗೆ ಅದು ತಿನ್ನಲ್ಲ, ಅದು ಏನೋ ಆಗ್ಬಿಡುತ್ತೆ ಅನ್ನೋ ಟೆನ್ಷನ್ ಏನು ಇಲ್ಲ. ಎಷ್ಟು ವರ್ಷ ಬರ್ತದೆ ಬೈ ಇದು?
ಆರಿಂದ ಏಳು ವರ್ಷ ಬದುಕುತ್ತೆ. ಅದ ಒಳಗೆ ನೀವು ಬ್ರೀಡ್ ಮಾಡ್ಕೊಂಡು ಮರಿಗಳು ಬೆಳೀತಾನೆ ಇರುತ್ತೆ. ಆಮೇಲೆ ಒಂದು ಫಿಮೇಲ್ ಬಂದು ಎಂಟಿಂದ ಹತ್ತು ಮರಿ ಹಾಕುತ್ತೆ. ಎಂಟಿಂದ ಹತ್ತು ಮರಿ ಹಾಕಿದ್ರೆ ಸೇಲು ಮಾಡ್ಬೋದು. ಓಕೆ ಓಕೆ. ಆ ತರ ಆಮೇಲೆ ತುಂಬಾ ಎಕ್ಸ್ಪೆನ್ಸಿವ್ ರೋಡೆಂಟು ಅನ್ಬೋದು. ಎಷ್ಟು ಮರಿ ಹಾಕುತ್ತೆ ಮರಿಗಳು? ಎಷ್ಟು ಮಂತ್ಗೆ ವರ್ಷದಲ್ಲಿ ಎಷ್ಟು? ಎರಡು ಟೈಮ್ ಆಗುತ್ತೆ. ಆರು ತಿಂಗಳು ಒಂದೊಂದ್ಸತಿ ಆಗುತ್ತೆ. ಆರು ತಿಂಗಳು ಒಂದೊಂದ್ಸತಿ ಅಂದ್ರೆ ಹತ್ತು ಇಪ್ಪತ್ತು ಮರಿ ಆಗುತ್ತೆ. ಸೊ ಇವಾಗ ಅದ್ರ ಪ್ರೈಸ್ ಬಗ್ಗೆ ತಿಳ್ಕೊಂಬೇಡ, ನಿಮ್ಗೆ ಲಾಭ ಇದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಹೇಳಿ ಭಾಯ್. 4 ಲಕ್ಷ ರೂಪಾಯಿ ಜೋಡಿ. ಜೋಡಿ 4 ಲಕ್ಷ ರೂಪಾಯಿ ಈ ಸೈಜ್? ಸೊ ಇದು ಇರೋದು ಈ ಸೈಜು, ಆ ಸೈಜ್ ಇಲ್ಲ. ಓಕೆ. ನನ್ನ ಹತ್ರ ಇರೋದನ್ನ 4 ಲಕ್ಷ ರೂಪಾಯಿ ಜೋಡಿ. ಜೋಡಿ ಇನ್ಮೇಲೆ ಕಲರ್ ಇದ್ರಲ್ಲೂ ಬೇರೆ ಬೇರೆ ಕಲರ್ ಬರುತ್ತೆ. ಒಂದ್ ನಾರ್ಮಲ್ ಕಲರ್ ಬರುತ್ತೆ, ಇದು ಬಂದು ಲೂಸಿಸ್ಟಿಕ್ ಕಲರ್. ಆಲ್ಬೈನೋ ಅನ್ನಂಗಿಲ್ಲ, ಬಿಕಾಸ್ ಆಲ್ಬೈನೋ ಅಂದ್ರೆ ರೆಡ್ ಕಲರ್ ಐ ಬರ್ಬೇಕು. ಇದಕ್ಕೆ ರೆಡ್ ಕಲರ್ ಐ ಇಲ್ಲ, ಬ್ಲಾಕ್ ಐ ಇದೆ. ಬ್ಲಾಕ್ ಐ ಐ ಬರುತ್ತೆ. ಓಕೆ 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 ಓಕೆ. ಸೊ ಇದ್ರಲ್ಲೂ ಎರಡು ಮ್ಯೂಟೇಷನ್ ಐತೆ, ಒಂದು ಕಾಮನ್ ಒಂದು ಲೂಸಿಸ್ಟಿಕ್. ಸೊ ಎರಡರಲ್ಲಿ ಯಾವ್ದು ತಗೊಳ್ತಾರೆ ಅದ್ರ ಮೇಲೆ ಪ್ರೈಸ್. ಕಾಮನ್ ಬಂದು ತುಂಬಾ ರೇರು, ಅದು ಸಿಗಲ್ಲ ಕೈಗೆ. ಇವಾಗ ಇರೋದು ಮೂರು ಲೂಸಿಸ್ಟಿಕ್. ಲೂಸಿಸ್ಟಿಕ್ ಆಮೇಲೆ ಇದು ಹ್ಯಾಬಿಟೇಟ್ ಅದೆಲ್ಲ ಹೇಳ್ಬಿಟ್ಟಿದ್ದೀನಿ. ಇದಕ್ಕೆ ಯಾರಾದರೂ ತಗೊಳ್ಳೋರಿದ್ರೆ ಅವ್ರಿಗೆ ನಾವೇ ಬಂದು ಫಾರ್ಮ್ ಹೌಸು, ನೀವು ಟೆರೆಸ್ಸು ಎಲ್ಲಿ ಜಾಗ ಐತೆ, ಗಾರ್ಡನ್ನು ಅಲ್ಲಿ ಎಲ್ಲಿ ಹೇಳ್ತೀರಾ, ಎಲ್ಲ ಸೆಟಪ್ ನಾವೇ ಮಾಡ್ಕೊಡ್ತೀವಿ. ಅದಕ್ಕೆ ಪಾಂಡ್ ಮಾಡ್ಬೇಕಂದ್ರೆ ನಾವೇ ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀವಿ ಅಂದ್ರೆ ನಾವೇ ಮಾಡ್ಕೊಡಲ್ಲ, ಅದಕ್ಕೆ ಚಾರ್ಜಸ್ ಆಗುತ್ತೆ. ಸೆಟಪ್ ಪೂರ್ತಿ ಸೆಟಪ್ ಸಮೇತ ಮಾಡ್ಕೊಂಡು ಕೊಡಿ ಅಂದ್ರೂ ಬಂದು ಮಾಡ್ಕೊಂಡು ಕೊಡ್ತಾವೆ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಓಕೆನಾ? ಅಂಡ್ ಇವಾಗ ಇದು ಮುಗೀತು, ಇನ್ನೂ ಒಂದು ದಿ ರೇರೆಸ್ಟ್ ಸ್ಪೀಶೀಸ್ ನಾವು ತೋರಿಸ್ತೀವಿ ಬೈ. ಅದು ಅದು ಬನ್ನಿ ತೋರಿಸೋಣ. ಓಕೆ, ಇದು ಬಂದು ದಿ ರೇರೆಸ್ಟ್. ನೀವು ನೋಡಬಹುದು ಕಾಂಗ್ರು, ಕಾಂಗ್ರು ತರ ಕಾಣ್ತಿದೆ ಬೈ. ಎತ್ಕೊಳ್ಳಿ ಕಾಂಗ್ರು. ಕಾಂಗ್ರು ಫಾರ್ ಫಸ್ಟ್ ಟೈಮ್ ಇಂಡಿಯಾದಲ್ಲಿ ತೋರಿಸ್ತಿರೋದು ನಾವೇ. ಕಾಂಗ್ರು ಕಾಂಗ್ರು ಕಂಗಾರು ಎಷ್ಟು ಉದ್ದ ಐತಲ್ಲ ಬೈ ಇದಕ್ಕೆ ಟೇಲು. ಆದ್ರೆ ಮಸ್ತ್ ಆಟ ಆಡ್ಬೋದಲ್ಲ ಮಕ್ಕಳು ಎಲ್ಲ. ಸೂಪರ್ ಆಗೈತೆ ಬೈ, ನಿಜ ನನಗೆ ಹೆವಿ ಇಷ್ಟ ಆಯ್ತು ಅನ್ಕೊಳ್ಳಿ. ರೋಡೆಂಟ್ ಅಂದ್ರೆ ಈ ತರ ರೋಡೆಂಟ್ ಇರಬೇಕು. ಹೌದು, ಏನೋ ಒಂದು ಒಂದೇ ಒಂದು ಪೋಸ್ ಕೊಡೋ ಇಲ್ಲಿ, ಒಂದೇ ಒಂದು ಪೋಸ್ ಕೊಡುತ್ತೆ ಅಲ್ಲ ನೋಡ್ರಿ. ಇವನು ಜಂಪ್ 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 ಜಂಪ್. ಸೊ ಕಿವಿ ಎಲ್ಲ ನೋಡಿ ಹೆಂಗೈತೆ ಬಿಡಿ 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 ಬಿಡಿ. ಎಲ್ಲಿವರೆಗೂ ಹೋಗುತ್ತೆ ನೋಡೋಣ. ಎಲ್ಲ ಕೆಳಗೆ ಹೋಗ್ಬಿಡುತ್ತೆ, ಸುಮ್ಮನೆ ಎಲ್ಲಾದ್ರೂ ಹೋಗ್ಬಿಟ್ಟು ಕುತ್ಕೊಂಡ್ ಬಿಟ್ರೆ ಅದೊಂದು ತಲೆನೋವು. ಓಕೆ, ಎಲ್ಲ ಬಾಕ್ಸ್ ಕ್ಯಾಡ್ ಹೋಗ್ಬಿಡುತ್ತೆ ಅಂತ ಭಯ ಅಷ್ಟೇ, ಇನ್ನೇನಿಲ್ಲ. ಇದನ್ನ ಜರ್ಬೋವಾ ಅಂತೀವಿ. ಹಾ, ಸೊ ಇದು ಒನ್ ಆಫ್ ದಿ ರೇರೆಸ್ಟ್ ರ್ಯಾಟ್. ಇದರಲ್ಲೂ ಬಹಳ ಮ್ಯೂಟೇಷನ್ಗಳು ಬರುತ್ತೆ. ಹಾ, ಸೊ ಇದು ಬಂದು ಕಾಮನ್ನು ಬೈ. ಇದ್ರದ್ದು ಸ್ಪೆಷಾಲಿಟಿ ಅದೇನೋ ಕೇಳ್ಪಟ್ಟೆ ಬೈ. ಇದು ಜೀವನದಲ್ಲೂ ನೀರು ಕುಡಿಯಲ್ವಂತಲ್ವ ಬೈ? ಹೌದು, ಜೀವನದಲ್ಲೂ ನೀರು ಕುಡಿಯಲ್ಲ. ಆಮೇಲೆ ಹೀಟ್ ತುಂಬಾ ಬೇಕು ಇದಕ್ಕೆ, ನೀರೇ ಕುಡಿಯಲ್ವಂತೆ. ಇದು ಬಿಸಿಲು ತುಂಬಾ ಬೇಕು. ಹಾ, ಏನ್ ಆಟ ಆಡ್ತಾ ಇದ್ದಲ್ಲ ಬೈ, ಮೊಲ ಮೊಲ ಆಟ ಆಡ್ತಂಗೆ. ಲಿಲ್ಲಿ ಪುಟ್ ಲಿಲ್ಲಿ ಪುಟ್ ಇದು ಹೆಂಗೈತೆ? ಸೊ ಇದು ಸೂಪರ್ ಐತೆ ಬೈ. ಇದು ಕೆಳಗೆ ಹೋಗಿ ಕುತ್ಕೊಂಡ್ರೆ ಬರ್ಬೋದು ಬರುತ್ತೆ ಅನ್ಸುತ್ತೆ ಬೈ. ಬಿಡಿ ಬಿಡಿ ಬೈ ಬೈ ಬೈ, ಕ್ಯಾಡೆ ಹೋದ್ರು ಬರುತ್ತೆ ಬರುತ್ತೆ ಬೈ, ಕ್ಯಾಡೆ ಹೋದ್ರು. ಸೊ ಜರ್ಬೋವಾ ಇದು ಪೇರ್ ಬಂದು 75,000. ಓಕೆ, ನಮಗಂತ ಆಟ ಆಡ್ಕೊಂಡ್ ಕೂತೀವಿ ವಿಡಿಯೋ ಮಾಡೋದ್ ಬಿಟ್ಟು. ನಾವು ವಿಡಿಯೋ ಮಾಡೋದ್ ಬಿಟ್ಟು ಆಟ ಆಡ್ಕೊಂಡ್ ಕೂತೀವಿ. ಕೈಯಲ್ಲಿ ಎತ್ಕೊಳ್ಳಿ ಬೈ, ಕೈಯಲ್ಲಿ ಎತ್ಕೊಳ್ಳಿ ಎತ್ಕೊಳ್ಳಿ. ಅಯ್ಯೋ ಕೈಯ ಸಿಗ್ತ ನೋಡಿ, ಒಂದ್ ಗೊತ್ತಾಗ್ಬಿಟ್ಟೈತೆ ಅಲ್ಲ. ಇವಾಗ ಹಿಡೀರಿ, ಒಳಗೆ ಹೋಗ್ಲಿ ಒಳಗೆ ಹೋಗ್ಲಿ ಅಂದ್ರಲ್ಲ. ಉದರಿಯ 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 ಸಾಮ್ನೆ ಬರ್ತಾ ಅದ ಆರ. ಓಕೆ, ಇದು ಬಂದು ಜರ್ಬೋವಾ ಅಂತ, ಇದು ಬಂದು ಜರ್ಬೋವಾ ಅಂತ, ದಿ ರೇರೆಸ್ಟ್ ಒನ್ ಆಫ್ ದಿ ಕ್ಯೂಟ್. ಯಾವ್ದು ಇದು ಆಟ ಆಡ್ತಾರ ನನ್ನ ಮಸ್ತಾಗೆ. ಓಕೆ ಬನ್ನಿ. ಓಕೆ, ಒಂದು ಒನ್ ಆಫ್ ದಿ ಕ್ಯೂಟೆಸ್ಟ್, ಸಖತ್ ಕ್ಯೂಟ್ ಆಗಿದೆ. ಅಂಡ್ ಇದು ಜಾಸ್ತಿ ನಾವು ಇದ್ ಮಾಡೋದು ಬೇಡ. ಓಕೆನಾ? ಒಳಗಡೆ ನಾನು ಇಟ್ಬಿಡ್ತೀನಿ, ಒಳಗೆ ಬಿಟ್ಬಿಡ್ತೀನಿ. ಓಕೆ, ಒಳಗೆ ಹೋಗ್ಬಿಡ್ತು.
ಆಮೇಲೆ ಅದಕ್ಕೆ ನಾವು ಏನ್ ಡೈಟ್ ಕೊಡ್ತಾ ಇದೀವಿ ಅದನ್ನು ತೋರಿಸಿ, ಎಲ್ಲಾ ಡ್ರೈ ಫ್ರೂಟ್, ಎಲ್ಲಾ ತರದ್ದು ಬಾದಾಮಿ, ಡ್ರೈ ಫ್ರೂಟ್ಸ್, ವಾಲ್ನಟ್ಸ್, ಎಲ್ಲಾ ತರದ್ದು ನೋಡಿ. ಇವಾಗ ನಮ್ಮ ಹತ್ರ ಮುಟ್ಟಿಸ್ಕೊಂಡಿದ್ದಕ್ಕೆ ಸ್ನಾನ ಮಾಡ್ತಾ ಇದ್ದದು. ಇದಕ್ಕೆ ಆ ಲೈಟ್ ನೋಡಿ, ನಾವ್ ಹಾಕಿರೋದು ಯು ವಿ ಬಿ ಲೈಟ್, ಸ್ವಲ್ಪ ಹೀಟ್ ಸಿಗ್ಬೇಕು ಅನ್ಬಿಟ್ಟು. ಇದು ಯಾವಾಗ್ಲೂ ನೀರ್ ಕುಡಿಯಲ್ಲ. ಹೌದು, ಇದಕ್ ನೀರ್ ಬೇಕಂದ್ರೆ ಲೆಟೂಸ್ ಇಲ್ಲ ಇದು ಬರುತ್ತೆ ಅಲ್ಲ, ಒಂದು ಮರ ಬರುತ್ತೆ ಅದರಲ್ಲಿ ಲಿಕ್ವಿಡ್ ಜಾಸ್ತಿ ಇರುತ್ತೆ, ಕ್ಯಾಕ್ಟಸ್, ಕ್ಯಾಕ್ಟಸ್ ಅದನ್ನ ತಿನ್ಸ್ಬೇಕು. ಓಕೆ ಓಕೆ, ಇದು ಮರಳುಗಳಲ್ಲಿ ಜಾಸ್ತಿ ಇರುತ್ತಲ್ಲ ಇದು. ಹೌದು, ಇದು ಡೆಸರ್ಟ್ ಅಲ್ಲಿ ಹುಟ್ಟಿ ಡೆಸರ್ಟ್ ಅಲ್ಲಿ ಸಾಯೋ ಏಕೈಕ ಪ್ರಾಣಿ, ಒಂದು ಡ್ರಾಪ್ ನೀರು ಕುಡಿದಿರಂಗೆ ಬದುಕುತ್ತೆ. ಅಂದ್ರೆ ನಾರ್ಮಲ್ ನೀರು ಇದು ಕುಡಿಯುತ್ತೆ. ನೀರು ಯಾವ್ದ್ರದ್ದು ಹಳ್ಳ ತೋಡ್ಕೊಂಡು ಒಳಗಡೆ ಹೋಗಿ ಕ್ಯಾಕ್ಟಸ್ ಅಂತ ಒಂದು ಗಿಡ ಬರುತ್ತೆ ಗೊತ್ತಾ ಡೆಸರ್ಟ್ ಅಲ್ಲಿ, ಅದ್ರದ್ದು ಬೇರಲ್ಲಿ ಆ ಬೇರ್ನ ತಿಂದಾಗ ಅದ್ರಲ್ಲಿ ಬರೋ ರಸನ ನೀರಾಗಿ ಸೇವಿಸ್ಕೊಂಡು ಬದುಕುತ್ತೆ. ಜೀವನದಲ್ಲಿ ಒಂದು ಡ್ರಾಪ್ ನೀರು ಕುಡಿದ್ಬಿಟ್ರೆ ಇದು ಸದಾವತ್ತೆ ಅಲ್ಲ ಭಾಯ್. ಒಂದ್ ಡ್ರಾಪ್ ಹಂಗೇನಿಲ್ಲ, ಕುಡಿದ್ರೆ ಇರುತ್ತೆ, ಬಟ್ ನಮ್ ಇಂಡಿಯಾನಲ್ಲಿ ಸರ್ವೈವ್ ಆಗಲ್ಲ. ಸೊ ನೀರಾಗ ಕುಡಿಸ್ಬಾರ್ದು, ಡ್ರೈ ಲ್ಯಾಂಡ್ ಕೊಡ್ಬೇಕು. ಆಮೇಲೆ ನೀರ್ ಅದಕ್ಕೆ ಮರಳು ಸೆಟಪ್ ಮಾಡಿ, ಪೂರ್ತಿ ಮರಳು ಸೆಟಪ್ ಮಾಡಿ ಬಸ್ತಾಗ ಹೆಂಗ್ ಎನ್ಕ್ಲೋಸರ್ ಮಾಡ್ಬೋದು ಗೊತ್ತಾ? ಇದಕ್ಕೆ ಒಂದ್ 20 ಪೀಸ್ ಅನ್ಕೊಳ್ಳಿ ಈ ಜಾಗದಲ್ಲಿ ಬಿಟ್ರೆ ಹೆಂಗ್ ಇರುತ್ತೆ? ಏನ್ ಮಸ್ತಾ ಮಲ್ಗೈತ್ ನೋಡ್ರಿ, ಸೇಮ್ ಕ್ಯಾಂಗ್ರೋದ್ ಇವಾಗ. ಈಗ ನನ್ನ ಮಕ್ಕಳು ನಮ್ಗೆ ಫುಲ್ ಡಿಸ್ಟರ್ಬ್ ಮಾಡ್ಬಿಟ್ರು ಅನ್ಬಿಟ್ಟು ಹೋಗಿ ಮಲ್ಕೊಂಡ್ಬಿಟ್ಟಿರೋದು ನೋಡಿ ಏನ್ ಆಕ್ಟಿವ್ ಅಲ್ಲಿದೆ. ಆ ಕಿವಿ ಇದೆಯಲ್ಲ, ಆ ಕಿವಿಯಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಏನು ಅಂದ್ರೆ ಆ ನೈಟ್ ಆಯ್ತು, ಬಿಸಿಲು ತುಂಬಾ ಆದಾಗ ಈ ಡೆಸರ್ಟ್ ಅಲ್ಲಿ ಮೈ ಸುಡೋ ಅಷ್ಟು ಬಿಸಿಲು ಆದಾಗ ಆ ಕಿವಿನ ಫೋಲ್ಡ್ ಮಾಡ್ಕೊಂಡು ತಲೆಗೆ ಫೋಲ್ಡ್ ಮಾಡ್ಕೊಂಡು ನೆರಳನ ಬರ್ಸ್ಕೊಳಕೋಸ್ಕರ ಆ ಕಿವಿ ತುಂಬಾ ದೊಡ್ಡದ್ ಕೊಟ್ಟಿರೋರು. ಆ ದೇವ್ರು ಆ ಕ್ರಿಯೇಚರ್ ನೋಡಿ, ನಿನ್ ಮಕ್ಕ ನೀನ್ ಕಾಪಾಡ್ಕೊಬೇಕು, ನಿನ್ಗೆ ಒಂದು ನೆರಳು ಬೇಕು, ನೀನ್ ಅಲ್ಲಿ ಸರ್ವೈವ್ ಆಗ್ಬೇಕು ಅಂತ ಕಿವಿನ ದೊಡ್ಡದಾಗ ಕೊಟ್ಟಿರೋದು. ಬೈ ಇದು ಎಷ್ಟು ಪ್ರೈಸ್, ಎಷ್ಟು ಮರಿ ಆಗತ್ತೆ, ಎಷ್ಟು ವರ್ಷ ಬದುಕುತ್ತೆ ಬೈ? ಇದು ಆರಾಮಾಗಿ 8-9 ವರ್ಷ ಬದುಕುತ್ತೆ. ಆಮೇಲೆ ಇದ್ರ ಪ್ರೈಸ್ ಬಂದು 75,000 ರೂಪಾಯಿ ಪೇರು. ಪೇರ್ 75,000 ರೂಪಾಯಿ? 75,000 ರೂಪಾಯಿ. ಇದಕ್ಕೆ ಇಡೋದು ಎನ್ಕ್ಲೋಸರ್ ಸೈಜ್ ಬಂದು ಮಿನಿಮಮ್ ಸೈಜ್ 4 ಅಡಿಗೆ 2 ಅಡಿ. ಆಮೇಲೆ ಕೆಳಗ್ ಸ್ಯಾಂಡೇ ಇರ್ಬೇಕು, ಗ್ಲಾಸ್ ಅಲ್ಲೇ ಇಡಬೇಕು. ಏನಕ್ಕಂದ್ರೆ ನಮ್ ಇಂಡಿಯಾದಲ್ಲಿ ಅಷ್ಟು ಜನಕ್ಕೆ ಸಾಕಾಗ ಗೊತ್ತಿಲ್ಲ, ಸೊ ಈಸಿ ವೇ ಗ್ಲಾಸು. ಆಮೇಲೆ ಮೇಲೆ ಟಾಪ್ ಕ್ಲೋಸ್ ಇರಬೇಕು, ಏನಾದ್ರೂ ಬಂದು ಸುಮ್ನೆ ಬಿದ್ದಿ ಗಿಜ್ಜಿ ಏನಾದ್ರೂ ಆಯ್ತು ಇಲ್ಲ ಇದೇ ಜಂಪ್ ಮಾಡ್ಬಿಟ್ಟು ಆಚೆ ಹೋಗ್ಬಿಟ್ರೇನು, ಅದಕ್ಕೆ ಮೇಲೆ ಮೆಶ್ ಇರ್ಬೇಕು, ನೀರು ಕೊಡಬಾರ್ದು, ಲೆಟಸ್ ಕೊಡ್ಬೇಕು. ಆಮೇಲೆ ಲೆಟೂಸ್ ಬರುತ್ತೆ, ಆ ಲೆಟೂಸ್ ಅಂದ್ರೆ ಅದು ಇದು ಪಾಲಕ್ ತರ ಬರುತ್ತೆ ಒಂದು ಸೊಪ್ಪು, ಆ ಸೊಪ್ಪು ಕೊಡ್ಬೋದು. ಆಮೇಲೆ ಸನ್ಫ್ಲವರ್, ಬಾದಾಮಿ, ಡ್ರೈ ಫ್ರೂಟ್ಸ್ ಎಲ್ಲಾ ಕೊಡ್ಬೋದು, ಎಲ್ಲಾ ತಿನ್ನುತ್ತೆ. ಸೊ ಅದನ್ನ ಮಿಕ್ಸ್ ಮಾಡಿ ಕೊಡ್ಬೇಕು. ಆಮೇಲೆ ಯು ವಿ ಬಿ ಲೈಟ್, ಎನಿ ಟೈಮ್ ಲೈಟ್ ಇರ್ಬೇಕು, ಯು ವಿ ಲೈಟ್ ಎನಿ ಟೈಮ್ ಇಲ್ಲ, ಒಂದು ಡೇಗೆ ಒಂದು 2 hours 3 hours ಅಷ್ಟೇ. ಸೊ ಸಾಕೋದು ತುಂಬಾ ಈಸಿ, ತಗೊಳಕ್ಕೂ ಕಷ್ಟ ಇಲ್ಲ, ಬಟ್ ಮೇಂಟೈನ್ ಸ್ವಲ್ಪ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಮರಿ ಆದ್ರೇನು ನಾಳೆ ದಿವಸ ನೀವು ದುಡಿಬಹುದು ಇದರಿಂದ. ಒಂದು ಪ್ರಾಣಿ ಪಕ್ಷಿ ಏನಾದ್ರೂ ನೀವು ದುಡ್ಡು ಹಾಕಿದ್ರೇನು ರಿಟರ್ನ್ ಸ್ವಲ್ಪ ಯೋಚನೆ ಮರಿ ಹಾಕತ್ತೆ ಬೈ ಬ್ರೀಡ್ ಮಾಡಿದಾಗ ಟೈಮ್ಗೆ ಆರಾಮಾಗಿ ಒಂದು 6-7 ಮರಿ, 6-7 ಮರಿ ಹಾಕತ್ತೆ ಆರಾಮಾಗಿ. ಒಂದು ಒಂದ್ ಜೋಡಿ ತಗೊಂಡು ನೀವು ಮಿನಿಮಮ್ ಒಂದು ವರ್ಷ ಆದ್ಮೇಲೆ, 1.5 ವರ್ಷ ಆದ್ಮೇಲೆ 6-6 ತಿಂಗಳಿಗೆ ಒಂದೊಂದ್ಸತಿ ದುಡ್ಡನ್ನ ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಇವಾಗ ಹಸು ಕುರಿ ಸಾಕ್ದಂಗೆನೆ ಇವನು ಕೂಡ, ಹಸು ಕುರಿನಲ್ಲಿ ಅಷ್ಟು ದುಡ್ಡು ಬರಲ್ಲ, ಇದ್ರಲ್ಲಿ ತುಂಬಾ ದುಡ್ಡು. ಕಾಂಗ್ರೂನೇನಾ? ಚಿಕ್ಕ ಕಾಂಗ್ರೂ, ಕಾಂಗ್ರೂ, ಕ್ಯಾಂಗ್ರೂ ರ್ಯಾಟ್ ಅನ್ಬಿಟ್ಟು ಹಾಕಿ ಗೂಗಲ್ ಅಲ್ಲಿ ಇದೆ ಬರೋದು. ನೀವು ಹಾಕಿ ಕ್ಯಾಂಗ್ರೂ ರ್ಯಾಟ್ ಅಂತ ಹಾಕಿ, ಅದ್ರ ಬಗ್ಗೆ ನೀವು ಗೂಗಲ್ ಅಲ್ಲಿ ನೋಡಿ ನೀವು ತಿಳ್ಕೊಳ್ಳಿ, ಓಕೆನಾ? ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ಎಕ್ಸ್ಪ್ಲನೇಷನ್ ಬೈ ಹೇಳಕ್ಕೆ ಹೋದ್ರ ಅಂದ್ರೆ ವಿಡಿಯೋ ತುಂಬಾ ಲೆಂತ್ ಆಗ್ಬಿಡುತ್ತೆ. ಸೊ ನಾವು ವಿಡಿಯೋ ಕಟ್ ಮಾಡ್ಬೇಕು ಅಂದಾಗ ನಾವ್ ಏನ್ ಹೇಳ್ಬೇಕು ಅಷ್ಟು ಮಾತ್ರ ಹೇಳಕ್ಕಾಗುತ್ತೆ. ನಿಮ್ಗೆ ಇನ್ನೂ ಬೇಕು ಅಂದಾಗ ಗೂಗಲ್ ಸರ್ಚ್ ಮಾಡಿ, ಅದ್ರ ಬಗ್ಗೆ ತುಂಬಾ ಡೀಟೇಲ್ ಸಿಗುತ್ತೆ. ಓಕೆನಾ ಭಾಯ್? ನಂಗೆ ತುಂಬಾ ಇಷ್ಟ ಆಯ್ತು ಭಾಯ್, ಹೆವಿ ಇಷ್ಟ ಆಯ್ತು. ಅದು ಆಟ ಆಡಿದ್ದು ಸೈಕ್ ಮಾಡಿದ್ದು ಅಲ್ಲ ಯಪ್ಪ. ನೀವೇ ನೋಡಿರ್ಬೋದು ಏನ್ ಮಸ್ತ ಆಟ ಆಡ್ತಂದ್ರೆ, ಮೊಲ ಆಟ ಆಡ್ದಂಗ ಆಟ ಆಡ್ತು. ಸೊ ಈ ತರದ್ದು ಸ್ಪೀಶೀಸ್ ಫಾರ್ ಎ ಫಸ್ಟ್ ಟೈಮ್ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ನಾನು ತೋರಿಸಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೋಡ್ಬೋದು ನಮ್ಮ ಚಾಕೋ ಕೂಡ ಇಲ್ಲೇ ಇದ್ದಾಳೆ. ಓಕೆ, ಯಾರಣ ಬೇಕು ಅಂದ್ರೆ ಬನ್ನಿ, ಒಳ್ಳೆ ರೇಟ್ ಅಲ್ಲಿ ಸಿಗುತ್ತೆ. ಅದು ಇದಲ್ಲ, ಬೇರೆ ಸಿಗುತ್ತೆ, ಇದು ನಂದು. ಆದ್ರೆ ಲವ್ಲಿದು ಅಂದ್ರೆ ಲವ್ಲಿದು ಅಂದ್ರೆ ತಗೊಳಲ್ಲ ಜಾಸ್ತಿ ದುಡ್ಡು ಕೊಟ್ಟು. ಲವ್ಲಿ ಸಾಕಿರೋದಪ್ಪ ಚಿಕ್ಕ ನೋಡಿ, ಇಷ್ಟೇ ಇಷ್ಟು ಇದ್ದಾಗಿಂದನು ಸಾಕಿ ಇಷ್ಟು ದೊಡ್ಡ. ನನ್ನ ಕೈಯಷ್ಟು ತಪ್ಪ ಮಾಡಿದೀನಿ ಅದನ್ನ, ಅದು ಇವಾಗ ಹಿಂಗೈತೆ ಅಷ್ಟೇ. ಅಗಳಿಸ್ರೆ ಸೈಕ ಕಾಣುತ್ತೆ ಅದು. ಓಕೆ, ನೆಕ್ಸ್ಟ್ ಸಿಗೋಣ. ಇನ್ನು ನೆಕ್ಸ್ಟ್ ಯಾವಾಗ ಬರುತ್ತೆ, ನೆಕ್ಸ್ಟ್ ಏನ್ ಬರ್ತಿದೆ ಭಾಯ್ ಅಪ್ಡೇಟ್ ಕೊಟ್ಬಿಡಿ.
ನೆಕ್ಸ್ಟ್ ಹೊಸ ಸ್ಟಾಕ್ಸ್ ರೆಪ್ಟೈಲ್ ಟರ್ಟಲ್ ಅಲ್ಲಿ ಸ್ವಲ್ಪ ಫ್ರಾಗ್ ಅಲ್ಲಿ ಸೊ ಅದೆಲ್ಲ ಸ್ನೇಕ್ಸ್ ಅಲ್ಲಿ ಎಲ್ಲ ಬರುತ್ತೆ. ಓಕೆ ಸಿಗಣ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗಣ. ಲವ್ ಯು, ಟೇಕ್ ಕೇರ್. ಬೆಳಗ್ಗೆ ಬಂದವನು ನಾಲ್ಕು ವಿಡಿಯೋ ಒಟ್ಟಿಗೆ ಮೂರು ವಿಡಿಯೋನೇ ನಾನು ಒಟ್ಟಿಗೆ ಮಾಡ್ಕೊಂಡಿದ್ದೀನಿ ಸೊ ಅಪ್ಲೋಡ್ ಆಗುತ್ತೆ. ಲವ್ ಯು, ಟೇಕ್ ಕೇರ್, ಬೈ.